ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡ್ತಾ ಇರೋದಕ್ಕೆಲ್ಲರಿಗೂ ನಮಸ್ಕಾರ. ನಿಮಗೆಲ್ಲ ಧನ್ಯವಾದಗಳು. ಯಾಕಂದರೆ ನಮ್ಮನ್ನು ಈ ಸ್ಟೇಜ್ ತಂದು ನಿಲ್ಲಿಸಿದ್ದೀರಾ. ನೀವು ನೋಡಲಿಲ್ಲ ಅಂದರೆ ನಾವು ಮೇಲೆ ಹೋಗೋಕ್ಕಾಗಲ್ಲ. ಸೊ ಹಂಗಾಗಿ ನೀವು ನೋಡ್ತಾ ಇದ್ದೀರಾ, 10 ಜನಕ್ಕೆ ಶೇರ್ ಮಾಡ್ತಾ ಇದ್ದೀರಿ ಅಂತ ನಾನು ತಿಳ್ಕೊಂಡಿದ್ದೀನಿ. ನನ್ನ ಭಾವನೆ ಅದು. ಯಾಕೆ ನಂಬಿಕೆಯೇ ದೇವರು. ಸೊ ಹಂಗಾಗಿ ನೀವು ನೋಡ್ತಾ ಇದ್ದೀರಾ, ತುಂಬ ಸಂತೋಷ. ಓಕೆ, ಇವತ್ತು ನಾವು ಏನು ಮಾಡೋಣ ಗೊತ್ತಾ? ಕೆಮ್ಮಲಿಗೆ ಮತ್ತು ರಕ್ತವಾಂತಿಗೆ ಒಂದು ಔಷಧ, ಮನೆ ಮದ್ದು ಮಾಡೋಣ. ಓಕೆನಾ? ಕೆಮ್ಮಲು ಮತ್ತು ರಕ್ತವಾಂತಿ, ಆಮೇಲೆ ಹಾಡು ಹೇಳ್ತಾರಲ್ಲ ಸಿಂಗರ್ಗಳು, ಯಾವಾಗಲೂ ಅವ್ರಿಗೆ ಅಂತಾರೆ. ಆಮೇಲೆ ಲೈಟಾಗಿ ಕೆಮ್ಮಲು ಬರ್ತಾ ಇರುತ್ತೆ, ಒಣ ಕೆಮ್ಮು, ಆಮೇಲೆ ನಾಲಿಗೆ ಯಾವಾಗಲೂ ಡ್ರೈ ಆಗ್ತಾ ಇರುತ್ತೆ, ಥ್ರೋಟು ಅಂದರೆ ಗಂಟ್ಲು ಯಾವಾಗಲೂ ಒಣಗ್ತಾ ಇರುತ್ತೆ. ಅಂಥವ್ರಿಗೆ ಈ ಮನೇಲಿ ಮಾಡ್ತಕ್ಕಂಥ ಮದ್ದು ಈಸಿಯಾಗಿ ಮಾಡ್ಕೊಳ್ಳೋಣ. ಓಕೆನಾ? ಅದಕ್ಕೆ ಬೇಕಾದ ವಸ್ತುಗಳು ಏನಪ್ಪ ಬೇಕು ಅಂದರೆ ಚಲೋ ಸರ್. அதிமதுரத்தூள் 10 கிராம், ಜ್ಯೇಷ್ಠ ಮಧು 10 ಗ್ರಾಮು, வெண்மிளகு சூர்ணம் 10 கிராம், ಬಿಳಿ ಮೆಣಸು 10 ಗ್ರಾಮು, போரக்ஸ் பொரித்தது 10 கிராம், ಬೋರೆಕ್ಸು ಹುರಿದಿದ್ದು. ಬೋರೆಕ್ಸ್ ಅಂದರೆ ಅದೊಂದು ಇದು, ಅದನ್ನು ಹುರಿದ್ಬಿಟ್ಟು 10 ಗ್ರಾಮ್, கல்கண்டு தூள் 20 கிராம், ಇದು ಕಲ್ ಸಕ್ಕರೆ 20 ಗ್ರಾಮು. இதை தனித்தனியாக தூள் செய்து ஒன்றாக சேர்க்கவும். ಇದೆಲ್ಲ ಸಪ್ರೇಟಾಗಿ ಪುಡಿ ಮಾಡಿಕೊಂಡು ಆಮೇಲೆ ಒಟ್ಟಿಗೆ ಸೇರಿಸ್ಕೊಬೇಕು. கல்வத்தில் போட்டு சாதம் வடித்த கஞ்சியை விட்டு அரைக்கவும். ಇದನ್ನು ರುಬ್ಗುಂಡಲ್ಲಿ ಹಾಕಿ, ಅಂದರೆ ಒಲ್ಕಳ್ಳು ಇದೆಯಲ್ಲ, ಒಲ್ಕಳ್ಳು ಅದ್ರಲ್ಲಿ ಹಾಕಿ ಗಂಜಿ ಬಸಿದಿರಲ್ಲ, ಅನ್ನದ ಬಸಿದ ಗಂಜಿ, ಆ ಗಂಜಿಯಲ್ಲಿ ಇದನ್ನು ರುಬ್ಬಬೇಕು. ಮೆಳುಗು ಪದമായി இருக்கும்போது ಚೆನ್ನಾಗಿ ರುಬ್ಬಿ ಇದು ಬರುತ್ತಲ್ಲ, ಈ ಕ್ಯಾಂಡ್ಲು ಬರುತ್ತೆ ನೋಡಿ, ಕ್ಯಾಂಡ್ಲು ಆ ಟೈಪ್ ಇರುತ್ತೆ. ಆ ಟೈಮ್ ತೊಗೊಂಡಾಗ ಇದನ್ನೇನು ಮಾಡಬೇಕು ಅಂದರೆ ಸಣ್ಣ ಗುಳಿಗೆಗಳು ಮಾಡ್ಕೊಬೇಕು. ಸುಂಡಕಾಯಿ அளவு ಮಾತ್ರೆಯ ಸೇರಿಸಿ ನೆಣಲಿ ಕಾಯಿ வைக்கணும். ಸೊ ಉಂಬ್ಳಿಕಾಯಿ ಇದೆಯಲ್ಲ, ಆ ಥರ ಚೆನ್ನಾಗಿ ಇಷ್ಟುದ್ದ, ಮೆಣಸಿಗಿನ ಸ್ವಲ್ಪ ದಪ್ಪ ಅಂತ ಇಟ್ಕೊಳ್ಳಿ, ಅದಕ್ಕಿಂತ ಸ್ವಲ್ಪ ದಪ್ಪ, ನಮ್ಮ ಅವರೆಕಾಳು ಗಾತ್ರ, ಅವರೆಕಾಳು ಗಾತ್ರ. ಅದನ್ನು ಮಾತ್ರೆ ಮಾಡಿಬಿಟ್ಟು ನೆರಳಲ್ಲಿ ಒಣಗಿಸ್ಬೇಕು. ನೆರಳಲ್ಲಿ ಒಣಗಿಸಾದ್ಮೇಲೆ ಬೆಳಿಗ್ಗೆ ಒಂದು 4 ಮಾತ್ರೆ ಬಾಯಿಗೆ ಹಾಕ್ಕೊಂಡು ಚೆನ್ನಾಗಿ ಚಪ್ಪರಿಸ್ಬಿಟ್ಟು ಆದಮೇಲೆ ಬಿಸಿನೀರಲ್ಲಿ ಕುಡಿಬೇಕು. ಬೆಳಿಗ್ಗೆ 4, ಸಂಜೆ 4 ಈ ಥರ ತೊಗೊಂಡಾಗ, ನಾನಾಗಲೇ ಹೇಳಿದ್ನಲ್ಲ, ಡ್ರೈ ಕಾಫು ಮತ್ತು ಯಾವಾಗ ಅಂತ ಇರ್ತಾರೆ, ಆಮೇಲೆ ಒಣ ಕೆಮ್ಮು, ಆಮೇಲೆ ಯಾವಾಗಲೂ ಗಂಟ್ಲು ಒಣಗೋದು, ಅದೇ ನಾಲಿಗೆ ಯಾವಾಗಲೂ ಒಣಗ್ತಾ ಇರುತ್ತೆ, ಗಂಟ್ಲು ಒಣಗ್ತಾ ಇರುತ್ತೆ, ಅಂಥವ್ರಿಗೆಲ್ಲ ಅದ್ಭುತವಾದ ಔಷಧಿ. ಓಕೆನಾ? ನೀರು ಸುರಕು ನಲ್ಲ ಪಾಡ್ರ ಮಾದಿ ತೋಣಿ ವரும். ಆಮೇಲೆ ನಾಲಿಗೆಯಲ್ಲಿ ಚೆನ್ನಾಗಿ ಈ ಲಾಲಾರಸ ಉತ್ಪತ್ತಿ ಆಗುತ್ತೆ. ಆಮೇಲೆ ಹಾಡು ಹೇಳೋರ್ಗಂತೂ ಅದ್ಭುತವಾದ ಸಿರಿಕಂಠ, ಡಾಕ್ಟರ್ ರಾಜ್ಕುಮಾರ್ ವಾಯ್ಸ್ ಇದೆಯಲ್ಲ, ಅದರ ಆ ಥರ ಕೇಳಬೇಡಿ, ಆ ಥರ ವಾಯ್ಸ್ ಬರುತ್ತೆ. SP ಬಾಲಸುಬ್ರಹ್ಮಣ್ಯ ವಾಯ್ಸ್ ಹಾಡೋರಿಗೆ. ಈಗ ನೀವು ಆಡಿದ್ರೆ ಆಗಲ್ಲ, ಯಾಕಂದ್ರೆ ನಮ್ದೆಲ್ಲ ಒಂಥರ ವಿಚಿತ್ರ ವಾಯ್ಸು. ಹಾಗಾಗಿ ಆಡೋರು ಇದ್ದಾರಲ್ಲ, ಅಂಥವ್ರಿಗೆ ಹಾಡು ಹೇಳಿ ಇನ್ನೂ ಚೆನ್ನಾಗಿ, ಅದು ಇರೋದಕ್ಕಿಂತ ಚೆನ್ನಾಗಿ ಹಾಡು ಹೇಳ್ಕೊಂಡು ಚೆನ್ನಾಗಿರ್ಬೇಕು ಅಂತ ಹೇಳ್ತಾ, ಪಲ್ತೇತವುடன் வெறும் வயிற்றில் 2 to 4 ಮಾತ್ರೆ ವಾಯಿಲಿಟ್ಟು ಸಪ್ಪಿ ಸಾಪಿಡவும். ಬೆಳಿಗ್ಗೆ ಉಜ್ಜಿದ ನಂತರ, ಚೆನ್ನಾಗಿ ಉಜ್ಜಿದ ನಂತರ 2 ಅಥವಾ 4 ಮಾತ್ರೆ ಬಾಯಲ್ಲಿ ಇಟ್ಕೊಂಡು ಚೆನ್ನಾಗಿ ಚಪ್ಪರಿಸಾದ್ಮೇಲೆ ಬಿಸಿನೀರು ಕುಡೀರಿ, ಸರಿ ಹೋಗುತ್ತೆ. ಓಕೆನಾ? ಇದು ಪಾಡೋದಕ್ಕೆ ಮಿகவும் ಸಿರಂತದೆ. ಇದು ಹಾಡು ಹೇಳೋರಿಗೆ ತುಂಬ ಅದ್ಭುತವಾದಂಥ ಔಷಧಿ. ಚೆನ್ನಾಗಿ ಹಾಡು ಹೇಳಿ. ಓಕೆ, ಥ್ಯಾಂಕ್ ಯು, ನಮಸ್ಕಾರ. ಇಲ್ಲಿ ತನಕ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದೀರಾ, ನಿಮಗೆಲ್ರಿಗೂ ಅನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿ ಹರಡಲಿ, ಎಲ್ಲರೂ ಬಾಳಲಿ. ಥ್ಯಾಂಕ್ ಯು.